ಮಗನ ಮೇಲೆ ಬಂದಿದ್ದ ಅನಾಚಾರ ಆರೋಪವನ್ನ ಮುಚ್ಚಿ ಹಾಕೋದಕ್ಕೆ ಯತ್ನಿಸಿ ಭವಾನಿ ರೇವಣ್ಣ ಸಂಕಷ್ಟಕ್ಕೆ ಸಿಲುಕಿರೋ ಹಾಗಿದೆ. ಸಂತ್ರಸ್ತೆಯ ಕಿಡ್ನಾಪ್ ಕೇಸ್ನಲ್ಲಿ ಪತಿಯ ಬಳಿಕ ಭವಾನಿ ಕೂಡ ಬಂಧನವಾಗೋದು ಫಿಕ್ಸ್ ಆಗಿದೆ. ಈ ಮಧ್ಯೆ SIT ಬಲೆಗೆ ಬೀಳದೆ ವಿಚಾರಣೆಗೂ ಹಾಜರಾಗದೆ ಅಪ್ಸ್ಕಾಂಡ್ ಆಗಿದ್ದಾರೆ. ತಂಡೋಪತಂಡವಾಗಿ ಪ್ರಜ್ವಲ್ರ ತಾಯಿಯನ್ನ SIT ಹುಡುಕಾಟ ನಡೆಸ್ತಿದೆ. ಅವರ ನಿವಾಸದಲ್ಲೂ ಕೂಡ ನಿನ್ನೆ ಸಂಜೆ 5 ಗಂಟೆಯವರೆಗೂ ಕೂಡ ಕಾದು ಕುಳಿತಿದ್ರು. ಆದ್ರೆ ಇಲ್ಲಿಯವರೆಗೂ ಕೂಡ ಭವಾನಿ ರೇವಣ್ಣ ಅವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ. ಹೇಮಂತ್ ಅವರು ಈಗಾಗಲೇ 4 ತಂಡಗಳನ್ನ ರಚನೆ ಮಾಡಿ ಈಗಾಗಲೇ ಹುಡುಕಾಟವನ್ನ ಆರಂಭಿಸಿದ್ರೆ ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತಾನೆ ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಗುಣಗೇಡಿ ಮಗನೂ ಹುಟ್ಟಿ ಮನೆತನದ ಮಾನ ಕಳೆದಾನ ಎಂಬ ಮಾತಿನಂತೆ ಪ್ರಜ್ವಲ್ ರೇವಣ್ಣ ಅಶ್ಲೀಲದ ಗುಂಡಿಯೊಳಗೆ ಬಿದ್ದು ತಂದೆ ತಾಯಿಗೂ ಕಂಟಕವಾಗಿದ್ದಾರೆ. ಅತ್ಯಾಚಾರ ಆರೋಪ ಹೊತ್ತು SIT ಬಲೆಯೊಳಗೆ ಬಂಧಿಯಾಗಿದ್ದಾರೆ. ಇದೀಗ ಪತಿ ಪುತ್ರನ ಬಳಿಕ ಭವಾನಿ ರೇವಣ್ಣಗೂ ಬಂಧನದ ಕಾಲ ಸನ್ನಿಹಿತವಾಗಿದೆ. ಆದರೆ ಪ್ರಜ್ವಲ್ ತಾಯಿ ಭವಾನಿ ಮಾತ್ರ SIT ಕೈಗೆ ಸಿಗದೆ ಅಜ್ಞಾತವಾಗಿದ್ದಾರೆ. ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿಗೆ ಸಂಕಷ್ಟ. ಅಸಹಕಾರ ಅಸ್ತ್ರ ಪ್ರಯೋಗಿಸಲು SIT ತಯಾರಿ. ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಮೇಲೂ ಕೇಸ್ ದಾಖಲಾಗಿತ್ತು. ಈ ಆರೋಪ ಬೆನ್ನು ಬೀಳ್ತಾ ಇದ್ದಂತೆ ಭವಾನಿ ನಿರೀಕ್ಷಣಾ ಜಾಮೀನಿಗಾಗಿ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಕೋರ್ಟ್ ಬೇಲ್ ನೀಡಲು ನಿರಾಕರಿಸಿತ್ತು. ಇಷ್ಟೆಲ್ಲ ಆದರೂ ವಿಚಾರಣೆಗೆ ಹಾಜರಾಗದೆ ಭವಾನಿ ರೇವಣ್ಣ ಅಸಹಕಾರ ತೋರ್ತಿದ್ದಾರೆ. ನಿನ್ನೆ ಹೊಳೆನರಸೀಪುರದ ನಿವಾಸದ ಮುಂದೆ SIT ಅಧಿಕಾರಿಗಳು ಗಂಟೆಗಟ್ಟಲೆ ಕಾದ್ರೂ ಕ್ಯಾರೆ ಎನ್ನದೆ ಕಣ್ಮರೆಯಾಗಿದ್ದಾರೆ. ಹೀಗಾಗಿ ಭವಾನಿ ರೇವಣ್ಣ ವಿರುದ್ಧ ವಿಚಾರಣೆಗೆ ಅಸಹಕಾರ ತೋರ್ತಾ ಇರೋ ಅಸ್ತ್ರ ಪ್ರಯೋಗಿಸಲು SIT ಮುಂದಾಗಿದೆ. ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗದೆ ಅಜ್ಞಾತವಾಗಿದ್ದಾರೆ. ಆದರೆ ಇವತ್ತು ಹಾಜರಾಗ್ತಾರೆ, ನಾಳೆ ಉತ್ತರ ಕೊಡ್ತಾರೆ ಅಂತ ಅವರ ಪರ ಮಹಿಳಾ ವಕೀಲರು ಹೇಳ್ತಾನೆ ಇದ್ದಾರೆ. ನಿನ್ನೆ ಅವರ ಹೊಳೆನರಸೀಪುರದ ಮನೆ ಮುಂದೆ ಸುಮಾರು 7 ಗಂಟೆಗಳ ಕಾಲ SIT ತಂಡ ಕಾದಿತ್ತು. ಆದರೂ ಭವಾನಿ ಬಾರದ ಹಿನ್ನೆಲೆ ಅವರ ವಿರುದ್ಧ ಕೋರ್ಟ್ಗೆ ವರದಿ ಸಲ್ಲಿಸಲು SIT ಮುಂದಾಗಿದೆ. ವಿಚಾರಣೆಗೆ ಬರ್ತಿಲ್ಲ ಅಂತ ಅಸಹಕಾರ ಅಸ್ತ್ರ ಪ್ರಯೋಗಕ್ಕೆ SIT ಪ್ಲಾನ್ ಮಾಡಿದೆ. ಇನ್ನು ಭವಾನಿ ರೇವಣ್ಣ ಅತ್ತ ಹಾಸನದಲ್ಲೂ ಇಲ್ಲ, ಬೆಂಗಳೂರಿನಲ್ಲೂ ಇಲ್ಲ, ಮೈಸೂರಿನಲ್ಲಿ ಇರೋ ಬಗ್ಗೆ ಶಂಕೆ ಹಿನ್ನೆಲೆ ಅಧಿಕಾರಿಗಳು ಇಲ್ಲೂ ನಿಗಾ ವಹಿಸಿದ್ದಾರೆ. ಇನ್ನು SIT ತಪ್ಪಿಸಿಕೊಳ್ಳೋಕೆ ಭವಾನಿಗೆ ಇರೋದು ಒಂದೇ ಚಾನ್ಸ್. ನಾಳೆ ನಿರೀಕ್ಷಣಾ ಜಾಮೀನು ಕೋರಿ ಹೈಕೋರ್ಟ್ ಮೊರೆ ಹೋಗಲು ಸಜ್ಜಾಗಿದ್ದು ಅಲ್ಲಿ ಜಾಮೀನು ನಿರಾಕರಿಸಲ್ಪಟ್ಟರೆ ಬಂಧನವಾಗುವುದು ಅನಿವಾರ್ಯವಾಗಿದೆ. ಇಷ್ಟೆಲ್ಲಾ ಪ್ರಶ್ನೆಗಳ ಮಧ್ಯೆ SIT ಮುಂದೆ ಶರಣಾಗ್ತಾರಾ, ಹೈಕೋರ್ಟ್ ಮೆಟ್ಟಿಲೇರ್ತಾರಾ ಅನ್ನೋದೇ ಸದ್ಯದ ಕುತೂಹಲ. ಭವಾನಿ ರೇವಣ್ಣ ವಿರುದ್ಧ ಜಾರಿಯಾಗುತ್ತಾ ಅರೆಸ್ಟ್ ವಾರೆಂಟ್. SIT ಅಧಿಕಾರಿಗಳ ಕಣ್ಣಿಂದ ತಪ್ಪಿಸಿಕೊಂಡಿರೋ ಭವಾನಿ ರೇವಣ್ಣ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿಯಾಗುವ ಸಾಧ್ಯತೆ ಇದೆ. 4 ವಿಶೇಷ ತಂಡ ರಚನೆ ಮಾಡಿ ಭವಾನಿಗಾಗಿ SIT ಸರ್ಚಿಂಗ್ ನಡೆಸ್ತಾ ಇದೆ. ಬೆಂಗಳೂರು, ಮೈಸೂರು, ಹಾಸನ ಜಿಲ್ಲೆಗಳಲ್ಲಿ ಭವಾನಿಗಾಗಿ SIT ಶೋಧ ನಡೆಸ್ತಾ ಇದೆ. 3 ಜಿಲ್ಲೆಗಳಲ್ಲಿ ಬೀಡು ಬಿಟ್ಟು 3 ತಂಡಗಳು ಹುಡುಕಾಟ ನಡೆಸ್ತಾ ಇದ್ರೆ 4ನೇ ಟೆಕ್ನಿಕಲ್ ತಂಡ ಭವಾನಿ ರೇವಣ್ಣ ಬಗ್ಗೆ ಟೆಕ್ನಿಕಲ್ ಆಂಗಲ್ನಲ್ಲಿ ಟ್ರ್ಯಾಕಿಂಗ್ ಮಾಡ್ತಾ ಇದೆ. ಭವಾನಿ ರೇವಣ್ಣ ಮೊಬೈಲ್ ಟ್ರ್ಯಾಕ್, ಟವರ್ ಡಂಪ್ ಲೊಕೇಶನ್ CDR ಟೆಕ್ನಿಕಲ್ ಟೀಮ್ ಪರಿಶೀಲನೆ ಮಾಡ್ತಾ ಇದೆ. ಒಂದು ವೇಳೆ ಭವಾನಿ ಪತ್ತೆಯಾಗದಿದ್ರೆ ಅರೆಸ್ಟ್ ವಾರೆಂಟ್ ಜಾರಿ ಮಾಡುವ ಸಾಧ್ಯತೆ ಇದೆ. ಭವಾನಿ ಸಿಕ್ಕ ತಕ್ಷಣ ಬಂಧನ ಎಂದ ಗೃಹ ಸಚಿವ ಪರಮೇಶ್ವರ್. ಭವಾನಿ ರೇವಣ್ಣ ಬಂಧನ ಬಹುತೇಕ ಖಚಿತ ಅಂತ ಗೃಹ ಸಚಿವರೇ ಸುಳಿವು ಕೊಟ್ಟಿದ್ದಾರೆ. ಭವಾನಿ ಎಲ್ಲಿದ್ದಾರೋ ಗೊತ್ತಿಲ್ಲ, ಸಿಕ್ಕಿದ ತಕ್ಷಣವೇ ಅರೆಸ್ಟ್ ಮಾಡ್ತಾರೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತಾನೆ ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಅದು ಗೊತ್ತಾದ್ಮೇಲೆ ಅವರು ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಅದು ಡ್ಯೂ ಪ್ರಾಸೆಸ್ ಆಫ್ ಲಾ. ಅದೇನು ನಮಗೆ ಒಬ್ಬ ಸವಾಲಿನ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಇವರು ತಪ್ಪಿಸ್ಕೊಂಡು ಇದ್ದಾರೆ ಎಲ್ಲೋ. ಅವರು ಬಂದಾಗ ಅಥವಾ ಹುಡುಕಿ ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ, ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿ ತಪ್ಪಿಸ್ಕೊಂಡಿದ್ದು, ಇದಕ್ಕೆ ಸವಾಲಿನ ಪ್ರಶ್ನೆ ಏನು ಬರುತ್ತೆ? ಒಟ್ಟಾರೆ ಪ್ರಜ್ವಲ್ ಮಾಡಿದ ಘನ ಕಾರ್ಯಕ್ಕೆ ಇಡೀ ಮನೆ ಮಂದಿಯೇ ತಲೆ ತಗ್ಗಿಸುವಂತಾಗಿದೆ. ಈ ಮಧ್ಯೆ ರೇವಣ್ಣ ಬಳಿಕ ಭವಾನಿಗೂ ಕೂಡ ಬಂಧನದ ಭೀತಿ ಎದುರಾಗಿದೆ. ಆದರೆ ನಾಳೆಯ ಬೆಳವಣಿಗೆ ಮೇಲೆ ಅರೆಸ್ಟ್ ಆಗ್ತಾರಾ ಇಲ್ವಾ ಅನ್ನೋದು ಗೊತ್ತಾಗಲಿದೆ.
ಪ್ರಜ್ವಲ್ ನಿಟ್ಟೂರು, ಕ್ರೈಂ ಬ್ಯೂರೋ, ನ್ಯೂಸ್ ಫಸ್ಟ್. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.